ಸುಧಾಮಕತೆಯ ಈ ವಸುಧೆಯೊಳಗೆ ಭೂಸುರರಾಗಲಿ, ಭೂಭುಜರು, ವೈಶ್ಯ, ಶೂದ್ರಾದಿಗಳು ಪಠಿಸೆ ಶುಭಕರವಾಗಿ ಶುದ್ರ ಬುದ್ಧಿಯ ತೊರೆದು ನಿರಪದ್ರರಾಗುವರು. ಲೇಸಾಗಿ ಆದಿತ್ಯವಾರದಲ್ಲಿ ಅಪಾರ ಭಕ್ತಿಯಲ್ಲಿ ದೀಪವನೇ ಹಚ್ಚಿ ಕಾಪಾಡು ಎಂತೆಂದು ಕರಗಳನೆ ಮುಗಿದು ಸಂಧ್ಯಾ ವೇಳೆಯಲ್ಲಿ ಹರಿಮಂದಿರದಿ ಪಠಿಸೆ ಚೆಂದದಿಂದಲಿ ಕಥೆಯ ಅಂದ ಮಾನವರಿಗೆ ಸಂದೇಹ ಕಳೆದು ಸಕಲ ಸಂಪತ್ತು ಕೊಡುವ ಮಧ್ಯೇರು ಪವಿತ್ರ ಪುತ್ರವತಿಯರಾಗುವರು. ಏನೇನು ಕಾರ್ಯಗಳನ್ನು ನೀಕ್ಷಿಸಲಿ ಮನದಿ ಸಾಹಸ ಕೂಡಿಸುವುದು ಸಂದೇಹವಿಲ್ಲ. ಮಾನನಿಧಿ ಶ್ರೀ ಮಧ್ವಮತದ ಅಭಿಮಾನಿ ಶ್ರೀನಿಧಿ ನರಸಿಂಹ ವಿಜಯ ವಿಠಲ ರೇಯ. ನಿಮಗೆ ತಳಕು ಚಕ್ಕುಲಿಯ ನೀವು ವರಮತಿಯ ಪಾಲಿಸಯ್ಯ ವಸ್ತು ಮೂರುತಿ ಪುರತರಾದ ಶೃಂಗಪುರದ ಸರಸ್ವತಿ ಅಮ್ಮ ನಿಮಗೆ ಕರವ ಮುಗಿದು ಬೇಡುವೆನು ಕರುಣಿ ಸಂಬಿಕೆ ರಾಮರಂಗ ಸ್ವಾಮಿ ಸುಧಾಮ ಕುಲಿತ ಕಥೆಯ ಸಾರ ಪ್ರೇಮದಿಂದ ಬರೆವೆ ಶ್ರೀರಾಮಚರಿತೆಯ ಭೂಮಿ ಮೇಲೆ ಈ ಕಥೆಯ ಪ್ರೇಮದಿಂದ ಬೇಡಿದರು ಶ್ರೀ ಮಹಾಲಕ್ಷ್ಮಿಯೊಲಿದು ಸಿರಿಯ ನೀವಳು ಗುರುಗಳಿಗೆ ಮಾತಾ ಪಿತರು ಹಿರಿಯರುಗಳ ಚರಣ ಕೆರಗಿ ಹರಿಯ ನಾಮ ಚರಿತೆಯನ್ನು ಒರೆದು ಬೇಡುವೆ ಇರುವನೊಬ್ಬ ವಿಪ್ಪನಲ್ಲಿ ಪರಮದಾರಿದ್ರನಾಗಿ ಹರಿಯನೆದು ಕಾಲವನ್ನೇ ಕಳೆಯುತ್ತಿದ್ದನು ನಡೆಯಲರಿಯ ಧರಣಿ ನೋಯ ನುಡಿಯಲರಿಯ ಗರ್ಜಿಸುತ್ತ ಕಡಿಯಲರಿಯ ಮರಣ ಕುಡಿಯ ಚೂಡಲರಿಯನು ತಡೆಯಲರಿಯ ಸಾಧು ಜನರ ಹಿಡಿಯಲರಿಯ ಪರರ ವಸ್ತು ಒಡವೆಯನ್ನು ಮುಟ್ಟಲರಿಯ ಬಡವನಾದರು ವೃತ್ತಿ ಕ್ಷೇತ್ರಾದಿಗಳಲ್ಲಿ ಸುತ್ತಿ ಸುಳಿದು ತರೆಯ ಮೇಲೆ ನಿತ್ಯಯಾಚನವ ಮಾಡಿ ನೀಲ ವರ್ಣನ ಮೂರ್ತಿ ಧ್ಯಾನವನ್ನೇ ಮಾಡಿ ಭಿಕ್ಷೆಯನ್ನು ಬೇಡಿ ತಂದು ಪತ್ನಿ ಸಹಿತ ಪ್ರಾಣ ಧಾರಣೆಯ ಮಾಡಿದ ಭಿಕ್ಷೆಯನ್ನು ಬೇಡಿ ತರಲು ಲಕ್ಷ್ಯವೆಂದು ಜೋಕೆ ಮಾಡಿ ಅಕ್ಷಯ ಪಾತ್ರೆಯಲ್ಲಿ ಶಾಖ ಪಾಕವ ಆಕ್ಷರಣದಿಂದ ಮಾಡಿ ಪತಿಯ ಸಂತೋಷ ಪಡಿಸಿ ಕುಕ್ಷಿಯನ್ನು ಕೊರೆದು ಹರಿಯ ನೆನೆವು ತೆದ್ದಳು ದಾರಿದ್ರ್ಯ ದುಃಖ ಜಗತಿ ತೋರದಂತೆ ಗೃಹವಶ ಗಾರವನ್ನೇ ಮಾಡಿ ಶಂಖ ಚಕ್ರ ಪದ್ಮದಿ ದಾರಿದ್ರ್ಯ ಕುಂಕುಮವು ಅರುಣವನ್ನೇ ಶೃಂಗರಿಸಿ ನಾರಾಯಣ ನಾಮವನ್ನು ನೆನೆವು ತೆದ್ದಳು ಸ್ನಾನ ಸಂಧ್ಯಾನ ಜಪವು ಮಾನಸವು ಹರಿಯ ಪೂಜೆ ದಾನ ಧರ್ಮ ವೈಷ್ಣದೇವ ಅತಿಥಿ ಸತ್ತರ ನೇಮದಿಂದ ಮಾಡಿ ಕಾಮಧೇನು ವಿಯೇ ಕಬಳ ಬಿತ್ತು ಮಾಲಿನಿಯ ಸಹಿತ ಉಂಡ ನುಳಿದ ಭಾಗವ ಪತಿವೃತೇ ತನ್ನ ಪ್ರಾಣ ಪತಿಯ ಸೇವೆಯನ್ನು ಮಾಡಿ ಅತಿಶಯದಿಂದ ಭಿನ್ನ ಭವ ಮಾಡಲು ಇತರ ವರ್ಗದವರು ಸಂಗತಿಯಲಾಡಿ ಬೆಳೆದವರು ಇತವರಾರಿಲ್ಲವೆಂದು ನುಡಿಯಲಂದನೆ ಕೆಟ್ಟ ತಾಯಿ ವರ್ಗದವರು ಜೊತೆಯಲಾಡಿ ಬೆಳೆದವರು ಶಾಸ್ತ್ರ ಪಾಠ ಸಕಲ ವೇದಾಂತ ವಿಪ್ರರು ನಿತ್ಯದಲ್ಲಿ ಹೋಗಿ ಸಕಲ ಪೃಥ್ವಿಯನ್ನೇ ತಿರುಗುವಾಗ ಇತ್ತವಾರೆಂದು ಕರೆವ ಹಿತವರಿಲ್ಲವೇ ಪತ್ನಿಯಿಂದ ಮಾತ ಕೇಳಿ ಅತ್ತೆಯಿಂದ ವಿಪ್ರ ನುಡಿದ ಮಿತ್ರನಿಗೆ ರಾಮಕೃಷ್ಣ ಭಕ್ತ ವತ್ಸಲ ವಿತ್ತ ಹಸ್ತದಲ್ಲಿ ಜೋಗಿ ನಿತ್ಯ ಸದ್ಗುಣ ದಿವ್ಯ ಮೂರ್ತಿಯನ್ನು ಕಾಣಬಾರದೆಂದು ನುಡಿದನು ಪ್ರಾಣ ಪದಕ ಹರಿಯ ಜೋಗಿ ಕಾಣಬೇಕಾದರೆ ಕೈ ಕಾಣದೇಯ ಕಾಣನೆಂದು ಮನದಿ ನೊಂದನು ಪ್ರಾಣಿ ಹೋಗಿ ಹೇಳಲೆ ಪ್ರಾಣಿಗಳ ಮನವನಿಸಿ ಕಾಣಿಕೆಗೆ ತಂದಳೊಂದು ಮುಷ್ಟಿ ಪೃಥುಕವ ಮುಷ್ಟಿ ಪೃಥುಕವನ್ನೇ ತಂದು ಕಟ್ಟಿ ಜೀರ್ಣ ವಸ್ತ್ರದಲ್ಲಿ ಪಟ್ಟದೊಲ್ಲವನ ಕೈಯ ಕೊಟ್ಟಳಂಗನೆ ಕೃಷ್ಣ ಮೂರುತಿಯ ಮುಂದೆ ಇಟ್ಟು ಕರವ ಮುಗಿದು ನಮ್ಮ ಕಷ್ಟವನ್ನು ಕೇಳಿ ಬನ್ನಿರೆತ ನುಡಿದಳು
ಕೊಟ್ಟ ಮೃತುಕವನ್ನೇ ದೊಡ್ಡ ಮೊಟ್ಟೆಯನ್ನೇ ಕಟ್ಟಿ ಹೆಗಲು ಇಟ್ಟುಕೊಂಡು ನಡೆದ ವಿಪ್ರ ಹರಿಯ ಧ್ಯಾನವೀ ಬಟ್ಟೆಯನ್ನೇ ಮೆಟ್ಟಿ ಬರಲು ಬಲಕ್ಕೆ ಬಂತು ವಾಯಸವು ಕೃಷ್ಣ ಪಕ್ಷಿ ಕೃಷ್ಣ ಎಂದು ಎಡಕ್ಕೆ ಹೋಯಿತು ಉತ್ತಮ ಶಕುನದಾನಿ ನಿಂತವನ್ನೇ ಕಂಡು ವಿಪ್ರ ಚಿತ್ತದಲ್ಲಿ ಪರಮ ಸಂತೋಷ ಪಟ್ಟನು ಕೃಷ್ಣ ಮೂರು ರುದಿಯು ನಮಗೆ ಸಕಲ ಸಂಪದವ ನೀವ ಅಚ್ಯುತಾನಂತ ರಕ್ಷಿಸೆಂದು ನುಡಿದನು ಶುದ್ಧ ಜಲಗಳೆಲ್ಲ ನಮ್ಮ ಸುಗುಣ ಹರಿಯ ಚರಣಕ್ಕೆಂದು ಪದ್ಮ ಪುಷ್ಪ ಪಾರಿಜಾತ ಲಕ್ಷ್ಮಿಗೆಂದನು ಮಧ್ಯ ಮಾರ್ಗದಲ್ಲಿ ಬೆಳೆದ ಮರುಗ ಮಲ್ಲಿಗೆ ಜಾಜಿ ಪದ್ಮನಾಭ ದರ್ಪಿಸುತ್ತ ಮುಂದೆ ನಡೆದನು ಹರಿವಚನಗಳೆಲ್ಲ ನಮ್ಮ ಹರಿಯ ದಿವ್ಯ ಚರಣಕ್ಕೆಂದ ಪರಿಪರಿಯ ಪುಷ್ಪವೆಲ್ಲ ಲಕ್ಷ್ಮಿಗೆಂದನು ಕೆರೆಯಲ್ಲಿದ್ದ ತಾವರೆಯು ಕೆಲದಲ್ಲಿದ್ದ ಕೇದಿಗೆಯು ನರಮೃಗ ರೂಪ ನಾರಸಿಂಹ ಎಂದನು ಎಳೆಯ ತುಳಸಿ ದಳವು ನಮ್ಮ ನಳಿದ ನಾಗ ಕೃಷ್ಣ ಎಂದ ಸುಳಿವಡೆದ ಬಿಳಿಯಲೆ ಶ್ರೀಲಕ್ಷ್ಮಿಗೆಂದನು ಕಳಿತ ಖರ್ಜೂರ ದ್ರಾಕ್ಷೆ ನಳಿದ ನಾಗ ಗರ್ಪಿಸುತ್ತ ತಳಿಯುವ ಗಾರಕೆಯ ಬಳಿಗೆ ಬಂದನು ಬಿಸಿಲು ಸೆಳೆಯಲ್ಲಿ ರಾಮವೆಂಬ ರಸವ ಚಿಮ್ಮುತ್ತ ಹಸಿದು ನಾಗ ಹರಿಯ ನಾಮ ಹಣ್ಣುಗಳಲ್ಲಿ ಬಂಧಿಸುತ್ತ ನಳೆದ ವಿಪ್ರ ಹರಿಯ ಧ್ಯಾನಲ್ಲಿ ದೂರದಿಂದ ಕಂಡು ವಿಪ್ರ ಬಾಲಕೆಯ ನಗರವನ್ನು ಸಾರಿ ಮೈಯೊಬ್ಬಿ ಸಂತೋಷ ಪಟ್ಟನು ನಾರಾಯಣ ನಾಮವನ್ನು ಪಾರಾಯಣ ಮಾಡಿಕೊಂಡು ಮೂರನೇ ಕಂಡ ವಿಪ್ರ ರಾಜದ್ವಾರಕ್ಕೆ ಗೊಲ್ಲರೆಲ್ಲ ಕಂಡು ವಿಪ್ರ ನಿಲ್ಲು ಹೋಗಬೇಡವೆನನು ತಲ್ಲಣೀಸಿ ನೆನೆದ ತನ್ನ ತಂದೆ ಕೃಷ್ಣನ ಕುಲ್ಲನಾಮ ನೀಡಿ ಪೂರ್ವದಲ್ಲಿ ಮಿತ್ರ ಎಂಬುದೊಂದು ಸೊಲ್ಲ ಹೋಗಿ ಹೇಳಿ ಲಕ್ಷ್ಮಿ ರಮಣನು ಎಂದ ಮಾತ ಕೇಳುತ್ತಾ ಬಂಡರಾದ ತಾರಕರು ಇಂದಿರಾವರಿಗೆ ವಿನ್ನಪವ ಮಾಡಲು ಹಿಂದೆ ತಮ್ಮ ಮಿತ್ರನಂತೆ ಹೆಸರು ಸೂತಾಮನಂತೆ ಬಂದು ಬಾಗಿಲಲ್ಲಿ ನಿಂದನೆಂದು ನುಡಿದರು ಕರುಣ ನಿಧಿಯು ಬೇಗದಿಂದ ಕರೆದು ಕಲ್ಲಿನೆರೆದು ವಿಪ್ರಿ ಬಂದು ಹರಿಯ ದಿವ್ಯ ಚರಣಗೆರಗಿದ ಕರಗಳಿಂದ ಶಿರವನೆತ್ತಿ ಹರಿ ಮೈಯೊರಲಿ ಕೃಷ್ಣ ಇರದೆ ಮಂಚದಲ್ಲಿ ಕುಳ್ಳಿರಿಸಿಕೊಂಡನು ಬಿಸಿಲೊಳಗೆ ಬಂದಿರೆಂದು ಬಿಸಿಯಿಂದ ಬೀಸಿ ತಿಳಿಸಿಕೊಟ್ಟರಾಗ ಗುಡುಗು ಜನಗಳ ಹಸಿದು ಬಂದ ವಿಪ್ರನೆಂದು ಹಣ್ಣು ಸಕ್ಕರೆಯ ಕೊಡಿಸಿ ನಸು ನಗುತ್ತ ಕೇಳಿದನು ಕುಶಲ ವಾರ್ತೆಯ ಬರವು ತಡೆದು ದಾಕ ಕೈಯ ಬಂದು ಗೆಲ್ಲ ಬಹಳ ದಿವಸ ವರ ವಿವಾಹ ನಿಮಗೆ ಲಾಭ ಪಡೆಯಲಾಯಿತು ಮರೆದು ಬಿಟ್ಟರೇನು ನಮ್ಮ ಕರೆಯಲಿಲ್ಲವಯ್ಯ ನೀವಿರುವ ಕ್ಷೇತ್ರ ದಾವ ಕಡೆಯಲಾಯಿತೆಂದನು ಮಗನ ಪಿತನ ಕರುಣದಿಂದ ಮಲ್ಲೆಯಾಯಿತಯ್ಯ ನಮಗೆ ಪದುಮನಾಭ ನಿಮ್ಮ ಪಾದ ದ್ವಯದ ಕೃಪೆಯಲ್ಲಿ ಮೊದಲು ಬಂದು ಗೆಲ್ಲ ಬಹಳ ಮುಂದೆ ಎಂದು ಭಂಗ ಪಟ್ಟು ವಧುವು ತನ್ನ ಕಳುಹಿಕೊಟ್ಟಳೆಂದು ನುಡಿದನು ಇಂದಿರಾಪತಿಯು ವಿಪ್ರ ವಿನಯದಿಂದ ಮಾತನಾಡಿ ಹಿಂದಿನ ಅಧ್ಯಾಯವಿಲ್ಲಿ ಸಂದು ಹೋಯಿತು ಹಿಂದೆ ತಾವು ಗುರುಗಳಲ್ಲಿ ಒಂದಾಗಿ ಓದಿ ಬೆಳೆದ ಅಂದವನ್ನೇ ನೆನೆದು ಸಂತೋಷ ಪಟ್ಟರು ಗುರು ಪತ್ನಿಯೊಂದು ದಿವಸ ಕರೆದು ಕೆಲಸವನ್ನು ಹೇಳಿ ಮುರಿದು ತನ್ನಿ ಕಾಷ್ಟವೆಂದೆನ್ನುತ್ತ ಹೇಳಲು ಸುರರು ಮಳೆಯ ಕೊಯ್ಯುತ್ತಿರಲು ಬರದಿ ಕಾನನದ ಒಳಗೆ ಗುರುಗಳು ಕಂಡು ನಮ್ಮ ಕರೆದು ಒಯ್ದರು ಗುರುಗಳ ಪಂಕ್ತಿಯಲ್ಲಿ ಪರಮ ಸಂತೋಷದಿಂದ ಹರುಷದಿಂದ ಮೃಷ್ಟಾನ್ನಗಳೆಸವಿದೆವು ಗುರುಕುಮಾರನಲ್ಲಿ ಎಲ್ಲ ಚಿರಂಜೀವಿ ಪದವನಿತ್ತು ಹರಿಸಿದಿರಿ ದ್ವಿಜಾಯುಷ್ಟರಾಗಿರೆನುತ್ತಲೀ ಸತ್ಯಮೂರ್ತಿ ಸರಸದಿಂದ ಭಾತೃಭಾವದಿಂದ ನಮ್ಮತ್ತಿಗೇನು ಕಳುಹಿಕೊಳ್ಳ ಪೂರ್ವದೊಸ್ತುವಾ ಚಿತ್ತದಲ್ಲಿ ಚಿಂತೆ ಬೇಡ ಬೇಗ ತನ್ನಿರಲು ವಿಪ್ರ ಮಸ್ತಕವ ಬಾಗಿಲಜ್ಜೆಯಿಂದ ನಿಂತನು
ಭಕ್ತಿ ವರ್ಜ್ಯವಾಗಿ ತಂದ ಮುತ್ತು ರತ್ನ ಕೆಲಸವಿಲ್ಲ ಭಕ್ತಿಯಿಂದ ತಂದುದೊಂದು ಪತ್ರ ಪುಷ್ಪವು ಚಿತ್ತದಲ್ಲಿ ಚಿಂತೆ ಬೇಡ ಬೇಗ ತನ್ನಿರಲು ಸ್ವರ್ಣ ಪಾತ್ರೆಯಲ್ಲಿ ಮೃದುಕವನ್ನೇ ಸುರಿದ ವಿಪ್ರನು ಮುಷ್ಟಿ ಮೃದುಕವನ್ನೇ ರಾಮಕೃಷ್ಣರೊಂದು ಬಾರಿ ಮಲ್ಲೆ ಕಷ್ಟದಾರಿದ್ರವೆಲ್ಲ ದಹಿಸಿ ಹೋಯಿತು ಮುಷ್ಟಿಯಲ್ಲಿ ಮೂರು ಕಾಳು ತಿರುಗಿ ರಾಮಕೃಷ್ಣರು ಮಲ್ಲೆ ಶ್ರೇಷ್ಠವಾದ ವೈಕುಂಠ ಪದಕ್ಕೆ ವಿಪ್ರನು ಮಲ್ಲಿಗೆಯ ಮುಡಿಯ ಲಕ್ಷ್ಮಿ ವಲ್ಲಭನ ಕರವ ಪಿಡಿದು ಅಲ್ಲಿಂದ ವಿಪ್ರ ತಂದ ಪೂರ್ವ ದೋಸ್ತುವ ಎಲ್ಲವನ್ನು ನೀವೇ ಸ್ವಾಮಿ ಮೆಲ್ಲಬಹುದೇ ನಮಗೆ ಕೊಡದೆ ನಮ್ಮೆಲ್ಲರಿ ಕೊಡಬೇಕೆಂದು ನುಡಿದ ರಂಗನೇ ಎಂದ ಮಾತ ಕೇಳಿ ಗೋವಿಂದ ತಾನು ನಸು ನಗುತ್ತ ಎಂದು ಲಕ್ಷ್ಮಿಯರಿಗೆ ಎಲ್ಲ ಕರೆದು ಕೊಟ್ಟನು ಬಂದು ಬಳಗಕ್ಕೆಲ್ಲ ಕೊಟ್ಟು ಮಂದಿ ಮಾರ್ ಬಲಗೆ ಕೊಟ್ಟು ಹಿಂದೆ ಮಿಕ್ಕ ಮೃದುಕ ಜೋಗೆ ಎಂದು ನುಡಿದನು ಹೊತ್ತು ಹೋಯಿತಯ್ಯ ವಿಪ್ರ ಹಸಿದು ಬಂದಿರೇಳಿ ಭೋಜನೋತ್ತರದಿ ಮಾತನಾಡಬಹುದು ಎಂದನು ಸತ್ಯ ಗಂಗೆಗೆ ಹೋಗಿ ನಿತ್ಯ ಕರ್ಮವನ್ನೇ ಮಾಡಿ ಅಚ್ಯುತನ ಪಂಕ್ತಿಗಾಗಿ ಬಂದ ವಿಪ್ರನು ಕೃಷ್ಣನ ಪಂಕ್ತಿಯಲ್ಲಿ ಭ್ರಷ್ಟಾನಗಳನ್ನು ಸವಿದು ಇಷ್ಟ ಗಂಗೆಗೆ ಹೋಗಿ ಕರವ ತೊಳೆದರು ಇಷ್ಟ ಗದ್ದಿಗೇಲಿ ಕುಳಿತು ಪಠ್ಯ ವೀಳ್ಯವನೆ ಹಿಡಿದು ಕೊಟ್ಟ ತಾಂಬೂಲ ಚರಣವ ಮಾಡಿದ ಇಂದಿರಾಪತಿಯು ವಿಪ್ರ ವಿನಯದಿಂದ ಮಾತನಾಡಿ ರಂಜಿಸುವ ರಾಜ ಮಂದಿರವ ತೋರಿದ ಅಂಜಬೇಡ ವಿಪ್ರ ನೆರಳು ಅಧಿಕ ಸಂತೋಷದಿಂದ ಸಂಜೆಯೇ ಅಮೃತಾನ್ನಗಳಾದವು ಕ್ಷಮಿಸಿದ ವಿಪ್ರನೆಂದು ಶಾಲು ಪಟ್ಟಿಗಳನೆ ಹಾಸಿ ವಿಶ್ರಮಿಸಿಕೊಳ್ಳಿರೆನತ ನುಡಿದ ಕೃಷ್ಣನು ಅಮರವಂದಿತನ ತನ್ನ ಆಗಿ ಲಕ್ಷ್ಮಿಯ ಸಹಿತ ಕಮಲನಾಭ ಹೋಗಿ ವಿಶ್ರಮಿಸಿಕೊಂಡನು ಕರುಣ ಉದಯದಲ್ಲಿ ಎದ್ದು ಸುರನ ಬೀರಿ ಸ್ನಾನ ಮಾಡಿ ಪರಮಾತ್ಮ ಅಪ್ಪಣೆಯ ಪಾಲಿಸೆಂದನು ತ್ವರಿತವಿಷ್ಟು ಯಾತ ಕೈಯ ಇರಲುಬಹುದು ಎರಡು ದಿವಸ ಬರಳ ತಡೆದು ಬಹಳ ದಿವಸ ಕಾದಿ ಬಂದಿರಿ ನೆರೆಹೊರೇ ಇಲ್ಲ ನಮಗೆ ತರುಣಿಯೊಬ್ಬಳೆನು ತಪೇಳೆ ಹರುಷದಿಂದ ಹೋಗಿ ಬಂದಿರೆನು ತ ನುಡಿದನು ಕೃಷ್ಣನ ಅಪ್ಪಣೆಯ ಕೊಂಡು ತಟ್ಟನೆ ಅಲ್ಲಿಂದ ಬಂದು ಅಷ್ಟಮ ಸ್ತ್ರೀಯರಪ್ಪಣೆಯ ಕೇಳಿದ ಫಲಿತವಿಷ್ಟು ಯಾತ ಕೈಯ ಇರಲು ಬಹುದು ಎರಡು ದಿವಸ ಕಷ್ಟಪಟ್ಟು ಬಂದಿರೆಂದಳಾದಿ ಲಕ್ಷ್ಮಿಯು ನೆರೆಹೊರೇ ಇಲ್ಲ ನಮಗೆ ತರುಣಿಯೊಬ್ಬಳೆನು ತಪೇ ಹರುಷದಿಂದ ಹೋಗಿ ಬಂದಿರೆನು ತ ನುಡಿದಳು ರಾಜಗೋಪಾಲ ತನ್ನ ರಾಜದ್ವಾರ ತನಕ ಬಂದು ರಾಜ ಸಮ್ಮೇಳದಿಂದ ಕಳುಹಿಕೊಟ್ಟನು ಮೂಜಗಲಿಕವಾದ ಮುತ್ತು ರತ್ನ ಅಂದವಾದ ತೇಜಿಯನ್ನು ಹಿಡಿದರೆ ತಂದು ವಿಪ್ರಗೆ ಜಗಜಗೀಶ್ವ ಚಿತ್ರದಂಗಿ ಜಗಿಯ ತಂದು ತೊಡಿಸಿದರೆ ಅಗಣಿತ ರತ್ನದ ಆಭರಣ ತಂದು ಇಟ್ಟರು ಬಗೆ ಬಗೆ ಕೊಂಬು ಕಹಳೆ ವಾದ್ಯ ಗೀತ ರಭಸದಿಂದ ಹೊಗಳಿದರು ಹರಿಯ ಭಟ್ಟ ಕೋಪನೆನು ತಲಿ ನಿರ್ಮಲ ಮೂರ್ತಿ ವಿಶ್ವಕರ್ಮನಾದ ಕಲೆಯ ಬಳುಗಿ ನಮ್ಮನಲ್ಲಿ ಎಂತ ಅಧಿಕ ಹಿಮ್ಮಡಿಯಾಗಿ ರಮ್ಯವಾದ ಮುತ್ತು ರತ್ನ ಕುಂದಣದ ಕೆಲಸದಿಂದ ನಿರ್ಮಿಸಯ್ಯ ರಾಜಗೃಹ ವಿಪ್ರಗೆಂದನು ಸುಪ್ಪಣಿ ಸುವರ್ಣಮಯದ ಉಪ್ಪರಿಗೆ ಕಂಡು ವಿಪ್ರ ತಪ್ಪಿದೆಯು ದಾರಿ ಎಂತ ಮನದಿ ನೆನೆದನು ಅಪ್ರತಿಮ ಆದಿ ಮಹಿಮ ಸತ್ವಶಯನ ಕೊಟ್ಟ ಭಾಗ್ಯ ತಪ್ಪಲಿಲ್ಲ ದಾರಿ ಎಂದು ಹರ್ಷಪಟ್ಟನು ಇಂದು ಮುಖಿಯ ಹರ್ಷದಿಂದ ತುಂಬಿಸುವ ಕಲಶ ಜಲ ತಂದು ತನ್ನ ಪಾಯ ಪಾದವನ್ನೇ ತೊಳೆದಳು ಇಂದಿರಾಪತಿಯ ಹೋಗಿ ಕಂಡ ಕಾರಣದಿಂದ ಬಂದು ದೀ ಭಾಗ್ಯ ಸಂದೇಹವಿಲ್ಲವೋ ಎತ್ತ ನೋಡಿ ಸುವರ್ಣಮಯದ ರತ್ನ ಹೊನ್ನ ರಾಶಿಗಳು ಮತ್ತೆ ವಿದ್ವಾಂಸರೆಲ್ಲವೇ ಆಗ ಘೋಷಣೆ ಸುತ್ತಲಿದ್ದ ಪಕ್ಷಿಗಳು ಹಸ್ತವನ್ನೇ ಮುಗಿದು ಸೇವಿ ವೃತ್ತಿಯನ್ನೇ ಮಾಡುತ್ತಿರುವ ಕಂಡ ವಿಪ್ರನು ಹತ್ತಿಯಿಂದ ವಿಪ್ರತ ಅಶ್ವಪರ್ಶ ನಡೆಸಿದ ಮೇಲೆ ಕಂಚಿಸಿದ ಕೆರೆಯ ತರುವಿ ಕಟ್ಟೆ ಕಾಲುವೆ
ಬಟ್ಟೆಯಲ್ಲಿ ಸಾಲು ಸಸಿಗಳಿಟ್ಟು ಅರವಟ್ಟಿಗೆ ಕೃಷ್ಣರರ್ಪಿತವ ಮಾಡಿ ಕರವ ಮುಗಿದನು. ಅನ್ನದಾನ ಹೊನ್ನದಾನ ಕನ್ಯಾದಾನ ಕಪಿಲ ದಾನ ತನ್ನ ಪಂಕ್ತಿಯಲ್ಲಿ ಬ್ರಾಹ್ಮಣರ ಭೋಜನ. ಉನ್ನತವಾದ ದಾನ ಧರ್ಮಗಳನೆ ಮಾಡಿ ವಿಪ್ರ ಕನ್ನದರ್ಪಿತವ ಮಾಡಿದ. ಅಗ್ನಿಹೋತ್ರ ಯಜ್ಞ ಸೂತ್ರ ಯಜ್ಞ ಪೌಂಡ್ರಿಕ ಧರ್ಮ ಶಾಸ್ತ್ರ ಪಾಠ ಸಕಲ ವೇದಾಂತ ವಿಪ್ರರು. ಮಧ್ಯಾಹ್ನ ಕಾಲದಲ್ಲಿ ಹಸಿದು ಬಂದ ವಿಪ್ರರಿಗೆ ಧ್ಯಾನ ಕ್ಷೀರದಿಂದ ತೃಪ್ತಿಪಡಿಸಿದ. ಮನಸ್ಸು ಪೂರ್ಣ ಪಕ್ವವಾಗಿ ಶರೀರ ಧರ್ಮ ನಿತ್ಯವಾಗಿ ಹರಿಯು ಕೊಟ್ಟ ಭಾಗ್ಯವೆಲ್ಲ ಹರಿಗೆ ಅರ್ಪಿಸಿ ಸತಿಪತಿಯು ಹೋಗಿ ಲಕ್ಷ್ಮೀಪತಿಯ ಸನ್ನಿಧಿಯರೆದರು. ಚತುರ್ಮ ಬ್ರಹ್ಮ ಶಾಶ್ವತಗಳಾದವು. ಆದಿತ್ಯವಾರ ದಿನಗಳಲ್ಲಿ ಬಾಲೆಯರು ಹೇಳಿದರೆ ಬಾಲ ಸಂತಾನ ಕೊಟ್ಟು ರಕ್ಷಿಸುವನು. ಬಾಲಕರಿಲ್ಲದ ಬಾಲೆಯರು ಹೇಳಿದರೆ ದ್ವಿಪದವ ಸಾಲು ಸಂತಾನ ಕೊಟ್ಟು ರಕ್ಷಿಸುವನು. ಪೃಥ್ವಿಯೊಳಗೆ ಈ ಕಲೆಯ ಕೇಳಿದವರಿಗೆ ಪುನರ ಸಂಪದವ ನೀವನು. ಶ್ರೀರಾಮ ರಾಮ ರಾಮ ರಾಮ